ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ 51ನೇ ವರ್ಷದ ಉಚಿತ ಸಾಮೂಹಿಕ ವಿವಾಹ ಸಮಾರಂಭ ನಡೀತಾ ಇದೆ. ಇದರಲ್ಲಿ ಬಹಳ ವಿಶೇಷವಾದಂಥ ಒಂದು ಜೋಡಿ ಇದೆ, ಅದು ಲಾಕ್ಡೌನ್ ಲವ್ ಮಾಡಿದಂಥ ಜೋಡಿ. ಇಬ್ಬರು ಡಾಕ್ಟರ್ಸ್ ಲಾಕ್ಡೌನ್ನಲ್ಲಿ ಲವ್ ಮಾಡಿ ಲಾಕ್ಡೌನ್ನಲ್ಲಿ ಮೆಚ್ಚಿಕೊಂಡು ಲಾಕ್ಡೌನ್ನ ಕೆಲಸ ಕಾರ್ಯದಲ್ಲಿ ನಿಸ್ವಾರ್ಥ ಸೇವೆಯನ್ನು ಮಾಡ್ತಾ ಇರುವಾಗ ಆದಂಥ ಲವ್. ಒಬ್ಬರು ಆಯುರ್ವೇದಿಕ್, ಇನ್ನೊಬ್ಬರು ಹೋಮಿಯೋಪತಿ, ಇಲ್ಲಿದ್ದಾರೆ. ಇಬ್ಬರನ್ನು ತೋರಿಸ್ತಾ ಇದ್ದೀವಿ ನಿಮಗೆ. ಈ ಜೋಡಿ ಒಂದು ಬಾಗಲಕೋಟೆ ಮತ್ತು ಉಡುಪಿಯ ಜೋಡಿ ಸಂಗಮ ಆಗಿದ್ದು ಹೇಗೆ ಅನ್ನುವಂಥದ್ದು ಕೇಳಬೇಕು. ಮೊದಲಿಗೆ ಸರ್ ಹತ್ರ ಮಾತಾಡುವ. ಸರ್, ಏನು ಹೆಸರು ನಿಮ್ಮದು? ನಾನು ಡಾಕ್ಟರ್ ವಿಜಯ್ ಅಂತ. ಅವರು ಡಾಕ್ಟರ್ ಚಿತ್ರ. ಡಾಕ್ಟರ್ ಚಿತ್ರ, ಡಾಕ್ಟರ್ ವಿಜಯ್ ಮತ್ತು ಚಿತ್ರ, ನಿಮ್ಮದು ಲವ್ ಹೇಗಾಯಿತು? ಹೇಗೆ ಧರ್ಮಸ್ಥಳದಲ್ಲಿ ಮದುವೆ ಆಗಲಿಕ್ಕೆ ಕಾರಣ? ನಾವು ಧರ್ಮಸ್ಥಳದಲ್ಲಿ ಯಾಕೆ ಮದುವೆ ಆಗ್ತಿದ್ದೀವಿ ಅಂತಂತಂದರೆ, ಒಂದು ಒಳ್ಳೆ ದೇವಸ್ಥಾನದ ಒಂದು ಒಳ್ಳೆ ಇತಿಹಾಸ ಇದೆ, ಆಮೇಲೆ ಆಶೀರ್ವಾದದೊಂದಿಗೆ ಒಂದು ಒಳ್ಳೆಯದಾಗಲಿ ಮುಂದೆ ಅನ್ನೋ ಒಂದು ಕಾರಣಕ್ಕೆ ನಮ್ಮ ಮನೆ ತಂದೆ ತಾಯಿ ಎಲ್ಲ ಆಶೀರ್ವಾದ ಪಡೆದು ಅವ್ರ ಒಪ್ಪಿಗೆ ಪಡೆದು ನಾವು ಮದುವೆ ಆಗ್ತಾ ಇದ್ದೀವಿ. ಇಲ್ಲಿ ಪರಿಚಯ ಹೇಗೆ? ಪರಿಚಯ ಅಂದರೆ, ನಾನು ಕೋವಿಡ್ ಟೈಮಲ್ಲಿ ಲಾಕ್ಡೌನ್ ಟೈಮಲ್ಲಿ ಕೋವಿಡ್ ಪೇಷಂಟ್ ನೋಡುವಾಗ ಇವರು ಅಲ್ಲಿ ಇಂಟರ್ನ್ಶಿಪ್ ಆಗಿ ವರ್ಕ್ ಮಾಡೋಕ್ಕೆ ಬಂದಿದ್ದರು. ಆ ಟೈಮಲ್ಲಿ ಒಬ್ಬರಿಗೂ ಪರಸ್ಪರ ಪರಿಚಯ ಆಗಿ ಮಾತು ಮತ್ತು ಹಾಗೆ ಸಂಬಂಧ ಮತ್ತು ಮಾತುಕತೆಯಲ್ಲಿ ಮುಂದುವರೆದಿವಿ. ಆಮೇಲೆ ಅವರು ಒಪ್ಪಿಗೆ ಕೇಳಿ ನಾನು ಪ್ರಪೋಸ್ ನಾನೇ ಮಾಡಿದೆ ಫಸ್ಟು. ಆಮೇಲೆ ಅವರು ಏನು ಪ್ರಪೋಸ್ ಯಾರು ಮಾಡಿದ್ರು? ನಾನು ಮಾಡಿದ್ದು ನಾನೇ ಪ್ರಪೋಸ್ ಮಾಡಿದೆ. ಆಮೇಲೆ ಒಪ್ಪಿಗೆ, ಅವ್ರಿಗೂ ಒಪ್ಪಿಗೆ ಆಯಿತು. ಹಾಗೆ ಮನೆ ತಂದೆ ತಾಯಿಗೂ ಇಮ್ಮಿಡಿಯೇಟಾಗಿ ನಾವು ಇನ್ಫಾರ್ಮ್ ಮಾಡಿ ಒಪ್ಪಿಗೆ ಪಡೆದು ಮುಂದೆ ಹೋಗ್ತೀವಿ. ಮೇಡಮ್, ನೀವು ಓದಿದ್ದೆಲ್ಲ ಇಲ್ಲಿ? ನಾನು ಮಂಗಳೂರಲ್ಲಿ ಓದಿರೋ ಸರ್. ಹೌದು. ಉಡುಪಿಗೂ ಬಾಗಲಕೋಟೆಗೂ ಹೇಗೆ? ಅದೇ ಸರ್, ಕೋವಿಡ್ ಟೈಮಿಂದ. ಹೌದು. ಇಲ್ಲ, ನಾನು ಇಂಟರ್ನ್ಶಿಪ್ ಮುಗಿಸಿದ್ದೆ, ಅದೇ ಫ್ರೆಷರ್ ಆಗಿ ಬಂದಿರೋದು ಡ್ಯೂಟಿ ಮಾಡಬೇಕು ಅಂತ ಕೋವಿಡ್ ಟೈಮಲ್ಲಿ. ಸೊ ಆ ಟೈಮಲ್ಲಿ ವಾರ್ಡ್ ಡ್ಯೂಟಿ ಮಾಡ್ತಾಯಿದ್ದೆ, ಇವರು ಐ ಸಿ ಯು. ಸೊ ಎಮರ್ಜೆನ್ಸಿ ಇದ್ದಾಗ ಪೇಷಂಟ್ನ ಐ ಸಿಗೆ ಶಿಫ್ಟ್ ಮಾಡಬೇಕಾದ್ರೆ ಸರ್ ಜೊತೆ ಮಾತಾಡ್ತಾ ಇದ್ವಿ ಅಷ್ಟೆ, ಆವಾಗ ಪರಿಚಯ ಆಗಿರೋದು. ಮತ್ತು ನನಗೂ ಕೋವಿಡ್ ಪಾಸಿಟಿವ್ ಬಂದು ಒಂದು ವಾರ ಅಡ್ಮಿಟ್ ಆಗಿದ್ದೆ. ಸೊ ಆ ಟೈಮಲ್ಲಿ ಸರ್ ತುಂಬ ಹೆಲ್ಪ್ ಮಾಡಿದರು, ಹಾಗೆ ತುಂಬ ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಕೊರೋನಾ ಟೈಮಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿದ್ದಕ್ಕೆ ಎಲ್ಲ ಮಾಡಿದ ನೀವು ಅಂದರೆ ಅದೊಂದು ಕ್ಲೋಸ್ ಆಗ್ಲಿಕ್ಕೆ ಅದೊಂದು ಕಾರಣ ಆಯಿತು. ಹೌದು. ಏನು ಮಾಡಿದ್ರು ಅವತ್ತು? ಅವ್ರು ಐ ಸಿಯಲ್ಲಿದ್ದರು, ನೀವು ವಾರ್ಡಲ್ಲಿದ್ದಿರಿ. ನಿಮಗೆ ಕೊರೋನಾ ಹೇಗೆ ಬಂತು? ಕೊರೋನಾ ಬಂದಲ್ಲಿ ಹೇಗೆ ಕೇರ್ ತಗೊಂಡ್ರೆ ಹೇಗೆ? ಅದೇ ಡೈಲಿ ಬಂದು ಮಾತಾಡ್ಸ್ಕೊಂಡು ಹೋಗ್ತಾಯಿದ್ರು. ಡೈಲಿ ಅಂದರೆ ಟ್ರೀಟ್ಮೆಂಟಲ್ಲಿ ಏನಾದರೂ ಕೊಟ್ಟಿಲ್ಲ ಅಂದರೆ ಇವರೇ ರೆಕಮೆಂಡ್ ಮಾಡಿ ಕೊಡಿಸ್ತಾಯಿದ್ರು. ಹೌದು. ಪ್ರಪೋಸ್ ಮಾಡಲಿಕ್ಕೆ ಎಷ್ಟು ದಿನ ಬೇಕಾಯ್ತು ಆಮೇಲೆ? ಅದೇ ಒಂದು 2 ತಿಂಗಳಲ್ಲಿ ಮನೆಯಲ್ಲೆಲ್ಲ ಹೇಳಿದ್ವಿ ಸರ್. ಹ್ಞೂ, 2 ತಿಂಗಳಲ್ಲಿ ಹೇಳಿದ್ವಿ ಮನೆ. ಹೌದು, 2 ತಿಂಗಳಲ್ಲಿ. ಹಾಂ, ಹೇಳಿದ್ವಿ ಸರ್. ಹೌದು. ಎಷ್ಟು ದಿನದ ಪರಿಚಯ ಆದಾಗ ಅವ್ರು ಪ್ರಪೋಸ್ ಮಾಡಿದ್ರು? 1 ತಿಂಗಳಲ್ಲಿ. ಕೋವಿಡ್ ಪಾಸಿಟಿವ್ ಬಂದಾಗ ಹೆಲ್ಪ್ ಮಾಡಿಯೇ ಪಟಾಯಿಸ್ಕೊಂಡದ್ದು ನೀವು? ಹಾಗೆಂತಲ್ಲ, ಮಾತು ಮಾತು ನೋಡ್ತಾ ಮತ್ತೆ ಅವ್ರಿಗೆ, ಹಾಂ, ಅವ್ರು ಇಷ್ಟ ಆಯ್ತು, ಅದಕ್ಕೆ ಆಗಿ ನಾನು ಮತ್ತೆ ಒಪ್ಕೊಂಡು. ಇದು 2019 ಕಥೆಯಾ? ಹೌದು, 20 ಸ್ಟಾರ್ಟಿಂಗ್ ಅಲ್ಲಿ. ಹೌದು, 3.5 ವರ್ಷ ಆಯ್ತು ಸರ್. ಹೌದು. ಹೌದು ಹೌದು. ಅಂದ್ರೆ ಸರ್ ತುಂಬಾ ಬಿಸಿ, ಅದೇ ಡಿಲೇ ಆಗ್ತವೆ ಅಂತ ಮದ್ವೆ. ಹೌದು. ಮನೆಯಲ್ಲಿ ಸರ್ ಅಂತಾನೆ ಕರೆಯುವುದ? ಇಲ್ಲ, ಮನೇಲಿ ಗುಂಡ ಅಂತ ಕರಿತೀನಿ. ಗುಂಡ ನಿಮ್ದು? ಚಿನ್ನು ಅಂತ ಕರಿ. ಗುಂಡ ಮತ್ತು ಚಿನ್ನು ನಿಮ್ಮ ಜೋಡಿ. ಈಗ ಧರ್ಮಸ್ಥಳದಲ್ಲಿ ಮದುವೆ ಆಗ್ತಾ ಇದ್ದೀರಿ. ಕೊರೋನಾ ತುಂಬ ಜನಕ್ಕೆ ಸಂಕಷ್ಟ ತಂದುಕೊಟ್ರೆ ನಿಮಗೆ ಬದುಕಿಗೆ ಒಂದು ಸಂಗಾತಿಯನ್ನು ತಂದುಕೊಟ್ಟಿದೆ. ಕೊರೋನಾ ತುಂಬ ಹೆಲ್ಪ್ ಮಾಡಿದೆ ಹಾಗಾದರೆ? ಅದೇ ಸರ್, ಒಂದು ಲೆಕ್ಕದಲ್ಲಿ ಬ್ಯಾಡ್ ಮೆಮೊರೀಸು ಇದೆ ಅದ್ರ ಜೊತೆ. ಒಂದು ಇದು ಸ್ಟಾರ್ಟ್ ಆಯ್ತು. ಹೌದು, ನ್ಯೂ ಲೈಫ್. ಹೌದು ಹೌದು. ಅದೇ ಸರ್, ಇಲ್ಲಿದ್ದು ಕಾರ್ಣಿಕ ಜಾಗದ್ದು ಕಾರ್ಣಿಕ, ಇನ್ನು ಮದುವೆ ಆದರೆ ನಮಗೂ ಮುಂದೆ ಚೆನ್ನಾಗಿರತ್ತೆ. ಹೌದು ಸರ್. ಧರ್ಮಸ್ಥಳದಲ್ಲಿ ಮದುವೆ ಆಗಬೇಕು ಅಂತ ನಿಮ್ಮಿಬ್ಬರಲ್ಲಿ ನಿರ್ಧಾರ ಮಾಡಿದ್ದೀರಾ? ಫಸ್ಟು ಕೇಳಿದರು ಅವರು, ನಮ್ಮ ಸಿಸ್ಟರು ಫಸ್ಟು ಏನಂದ್ರೆ ಅಡ್ವೈಸ್ ಮಾಡಿದರು ಈ ಥರ ಇದೆ ಆಗ್ತೀರ ಅಂತ. ನಾವು ಇದು ನೆಗ್ಲೆಕ್ಟ್ ಮಾಡಿದ್ದೀವಿ ಆ ಟೈಮಲ್ಲಿ. ನೆಕ್ಸ್ಟ್ ಹಂಗೆ ಸಡನ್ ಆಗಿ ಒಂದಿನ ಹಂಗೆ ಮತ್ತೆ ಹಂಗೆ ಎಷ್ಟು ದಿನ ಹಂಗೆ ಡಿಲೇ ಆಗ್ತಾನೇ ಇದೆ, ನೆಕ್ಸ್ಟ್ ಮಂತು ಅಂತ ಮನೆಯಲ್ಲೂ ಪ್ರೆಷರ್ ಜಾಸ್ತಿ ಇತ್ತು, ಅವ್ರ ಮನೆಯಲ್ಲೂ ಪ್ರೆಷರ್ ಜಾಸ್ತಿ ಇತ್ತು. ಹಾಗಾಗಿ ಆಯಿತು ಆಗಿಬಿಡೋಣ ಅಂತ ಹೇಳ್ಬಿಟ್ಟು 1 ವೀಕಲ್ಲೇ ಎಲ್ಲ ರೆಡಿ ಮಾಡಿ ಲಾಸ್ಟು. ಆ್ಯಕ್ಚುಲಿ ಇವರು ಡೇಟ್ ಕೊಡೋಕ್ಕೆ ಲಾಸ್ಟ್ ಮುಗಿದೋಗಿದೆ
ಅಂತ ನಮ್ಗೆ ಹೇಳಿದರು. ಒಂದೇ ದಿನ ಇವತ್ತು ತಂದು ಕೊಡಬೇಕು, ಆಗಲ್ಲ ಅಂತ ಹೇಳಿದರು. ಮತ್ತು ನಾವು ಅದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿ ಮತ್ತು ಇವ್ರ ಮಮ್ಮಿಯವ್ರ ಕೈಯಲ್ಲಿ ಕೊಟ್ಟು ಕಳಿಸಿ ಅವ್ರು ಓಕೆ ಅಂತಂದ ಮೇಲೆ ಇದು ಕಂಟಿನ್ಯೂ. ಲಾಸ್ಟ್ ಇದು ಯಾರಿಗೂ ಅವಕಾಶ ಕೊಡಲ್ಲ, ನಿಮ್ಗಷ್ಟೇ ಕೊಡ್ತಿದ್ದೀವಿ ಅಂತ ಹೇಳಿಬಿಟ್ಟು. ಹೌದು, ಅದೊಂದು ಅಂದ್ರೆ ಜಾಸ್ತಿ ಜನಕ್ಕೆ ಯಾರಿಗೂ ನಮ್ಮ ಮನೆಯವರಷ್ಟೇ ನಾವು ಬಂದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಹೇಳ್ತಾ ಇದೀವಲ್ಲ ಎಲ್ಲರಿಗೂ, ಅಲ್ಲ ತೊಂದರೆ ಎಲ್ಲ ಹೇಳಿದ್ರೆ ಎಲ್ಲರಿಗೂ ಅದಕ್ಕೆ ಈ ಮುಖಾಂತರವ್ರಿಗೂ ಗೊತ್ತಾಗಲಿ ಅಷ್ಟೇ. ಹಾಂ, ಈಗ ನಿಮ್ಮಿಬ್ರದ್ದು ಮದುವೆ ಆಗ್ತಿದೆ ಅಂತಂದಾಗ ನಿಮ್ಮಿಬ್ರದ್ದು ಕಾಮನ್ ಫ್ರೆಂಡ್ಸ್ ಏನು ಹೇಳ್ತಾರೆ? ಅದೇ ಒಳ್ಳೇದಾಗತ್ತೆ. ಹೌದು, ಎಲ್ಲರೂ ಪಾಸಿಟಿವ್ ಆಗಿ. ಹೌದು, ಲಾಕ್ಡೌನ್ ಲವ್, 3 ವರ್ಷಗಳ ಲವ್ ಜರ್ನಿ ಹೇಗಿತ್ತು? ಅದೇ ಅಪ್ಸ್ ಆ್ಯಂಡ್ ಡೌನ್ಸ್ ಇತ್ತು ಸರ್. ಹೌದು, ಅಂದರೆ ಟೈಮ್ ಕೊಡೋಕ್ಕಾಗಲ್ಲ, ಇಬ್ಬರು ಡಾಕ್ಟರ್ಸ್ ಒಂದೇ ಪ್ರೊಫೆಷನ್ನು. ಹೌದು, ಇವರಂತೂ ಇನ್ನೂ ಬ್ಯುಸಿ ಇರ್ತಾರೆ, ನಮ್ಮದು ಜನರಲ್ ಶಿಫ್ಟ್, ಇವ್ರದ್ದು 24 ಅವರ್ಸು. ಆ ಥರ ಏನೋ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೆ, ಆದರೆ ಎಲ್ಲ ಇದು ಮಾಡ್ಕೊಂಡು ಬಂದಿದ್ದೀವಿ, ಮ್ಯಾನೇಜ್ ಮಾಡಿಕೊಂಡು. ನಿಮ್ಮ ಫುಡ್ ಕಲ್ಚರ್ ಏನು? ನಮ್ಮದು ಅದೇ ಸರ್, ಪ್ಯೂರ್ ಮಂಗ್ಳೂರು ಕಲ್ಚರ್, ಮಂಗ್ಳೂರು ಉಡುಪಿ. ಹಾಂ, ಬರ್ಪುಂಡು. ಹಾಂ, ಬರ್ಪುಂಡು. ಹೇಗೆ ಬರ್ಪುಂಡ? ಇಲ್ಲ ಸರ್, ಇಲ್ಲ, ಒಂದ್ಸಲ ತುಳುವಲ್ಲಿ ಮಾತಾಡಿಲ್ಲ, ಕನ್ನಡದಲ್ಲೇ ಮಾತಾಡಿದ್ದಾರೆ. ಹೇಳ್ಕೊಟ್ರೆ ಕಲಿತೀವಿ. ಈಗ ನಿಮ್ಮದು ಫುಡ್ ಕಲ್ಚರ್? ನಮ್ಮದು ನಮ್ದು ನಾರ್ಮಲ್ ವೆಜಿಟೇರಿಯನ್, ಫುಲ್ ಪ್ಯೂರ್ ವೆಜಿಟೇರಿಯನ್. ಇದು ನಾವು ಜೋಳದ ರೊಟ್ಟಿ ಸ್ಪೆಷಲ್. ಹಾಂ, ಅವ್ರು ನಮ್ಮದು ರೈಸ್, ಬಾಯ್ಲ್ಡ್ ರೈಸ್. ಹಾಂ, ವೆಜ್. ಹೌದು, ಹಾಂ, ವೆಜ್, ಇಬ್ಬರು ವೆಜ್. ಹೌದು, ಹಾಗಾದ್ರೆ ತುಂಬ ಏನು ತೊಂದರೆ ಆಗಲಿ. ಹೌದು, ನಾವು ವೀರಶಿವಲಿಂಗ ಆಯಿತು, ಅವ್ರದ್ದು ವಿಶ್ವಕರ್ಮ ಬರ್ತವೆ. ಹೌದು, ವೆಜ್ಜೆ, ವೆಜ್ ಪ್ಯೂರ್ ವೆಜ್. ನಿಮ್ಮ ಉಡುಪಿಗೆ ಬರ್ತಾ ಇದ್ದೀರಿ, ಕರಾವಳಿಗೆ. ಬಾಗಲಕೋಟೆ ಒಂಥರ ಕರಾವಳಿನೇ ಅಂದರೆ ಅಷ್ಟು ಬಿಸಿ ಇದೆ ಅಲ್ಲಿನೂ. ಉಡುಪಿಯಲ್ಲಿ ತುಂಬ ಇಷ್ಟ ಏನು ನಿಮಗೆ? ಉಡುಪಿಯಲ್ಲಿ ಇಷ್ಟ ಅಂತಂತಂದರೆ ಚಿತ್ರ, ಹಾಗೆ ಹೇಳ್ಬೋದು. ನಾನು ಉಡುಪಿ ಮುಂಚೆ ನೋಡಿಲ್ಲ, ಧರ್ಮಸ್ಥಳಕ್ಕೆ ಬರ್ತಾ ಇರ್ತೀವಿ. ಮಂಗಳೂರಿಗೆ ಒನ್ ಟೈಮ್ ಬಂದಿದ್ದೆ, ಅದು ಇವ್ರು ಮೀಟ್ ಆಗಕ್ಕಂತ. ಅದು ಬಿಟ್ಟರೆ ಅಷ್ಟೇ. ಇಷ್ಟ ಅಂತಂದರೆ ಇನ್ನು ಮುಂದೆ ನೋಡ್ಬೇಕು ಅಲ್ಲಿ ಏನು ಇಷ್ಟ ಅಂತ ಹೋಗಿ. ಹಾಂ, ಅದೇ ಅದೇ, ಒಂದು ಇಷ್ಟ ಆಗಿದೆ, ಇನ್ನು ನೋಡ್ಬೇಕು ಮುಂದೆ ಫ್ಯೂಚರಲ್ಲಿ. ಬಾಗಲಕೋಟೆ ಅಲ್ಲ ಸರ್, 2 ಸಲ ಹೋಗಿದ್ದೀನಿ, ಅವ್ರ ಅಣ್ಣನ ಮದುವೆಗೆ, ಅವರ ಅಳಿಯನ ಮದುವೆಗೆ ಹೋಗಿದ್ದೀನಿ. ಇಡೀ ಫ್ಯಾಮಿಲಿ ಫುಲ್ ಪರಿಚಯ ಇದ್ದಾರೆ ಸರ್. ಹಾಂ, ಎಲ್ಲ ಇಷ್ಟನೇ. ಗುಂಡಾ ಮತ್ತು ಚಿನ್ನು ಇಬ್ಬರು ಡಾಕ್ಟರ್ಸ್. ಈ ಗುಂಡಾ ಚಿನ್ನುವನ್ನು ಒಟ್ಟುಗೂಡಿಸಿದ್ದು ಇವರಂತೆ. ಅಲ್ಲ, ಫಸ್ಟ್ ನಿಮ್ಮ ಹತ್ರ ಲವ್ ಮಾಡ್ತಿದ್ದೇನೆ ಅಂತ ಹೇಳಿದ್ಯಾರು, ಹೇಗೆ ಒಟ್ಟುಗೂಡಿಸಿದ್ರಿ? ಸಮಸ್ಯೆಗಳು ಆಯ್ತಾ? ಉಡುಪಿಗೂ ಬಾಗಲಕೋಟೆಗೂ ನಂಟು ಮಾಡುವಾಗ ಎಷ್ಟು ಕಷ್ಟ ಆಯಿತು? ಕಷ್ಟ ಅಂತಂದರೆ ಮನೇಲಿ ಪಪ್ಪ ಮಮ್ಮಿಗೆ ಇಷ್ಟ ಇರಲಿಲ್ಲ, ಅಂದರೆ ಅದರ್ ಕಾಸ್ಟ್ ಅಲ್ಲ, ಬೇಡ ಅಂತ, ನಮ್ಮ ಸಂಪ್ರದಾಯ ಒಪ್ಪಲ್ಲ ಅಂತಂದು. ಆಮೇಲೆ ಒಂದು ರೀತಿ ಈಗಿನ ಜನ್ರೇಷನ್ ನೋಡಿದ್ಬಿಟ್ಟು ಅವರಿಬ್ರು ಚೆನ್ನಾಗಿದ್ರೆ ಸಾಕು ಅನ್ನಿಸ್ತು. ನಾವು ರಿಲೇಷನ್ ಹೆಂಗೋ ಅಲ್ಲಿ ಅವರಿಬ್ರು ಚೆನ್ನಾಗಿದ್ರೆ ಅಷ್ಟೇ ಸಾಕು, ಸಂಪ್ರದಾಯ ಅತಿ ನೋಡೋದು ನಾವು ಇವಾಗಿರೋ ತನಕ ನೋಡ್ತೇವೆ, ಮುಂದೆ ಅವ್ರ ಜೀವನ ಅವ್ರು ನೋಡ್ಕೋತಾರೆ. ಹಾಗಾಗಿ ಅವರಿಬ್ರು ಚೆನ್ನಾಗಿದ್ರೆ ಸಾಕು, ನಾವು ಹೆಂಗಾದರೂ ತಾವಿಬ್ರು ಚೆನ್ನಾಗಿದ್ರೆ ಸಾಕು ಅಂತ ಹೇಳಿ ನಾವು ಮನೇಲೆಲ್ಲ ಸೇರಿ ಒಪ್ಪಿಸಿದ್ವಿ. ಒಪ್ಸಿದ್ದು ಮುಖ್ಯ ನೀವೇ ಅಂತೆ. ಹಾಂ, ಎಲ್ರಿಗೂ ಇದು ಇರಲಿಲ್ಲ, ಅಬ್ಜೆಕ್ಷನ್ ಬಹಳ ತೆಗ್ದಿದ್ರು ಮನೇಲೆಲ್ಲರೂ. ಆಮೇಲೆ ಎಲ್ಲ ಸೇರಿ ಮಾತುಕತೆ ಮಾಡಿ ಒಪ್ಪಿಸಿದ್ವಿ. ಈಗ ಅವರು ನಿಮ್ಮ ಬಗ್ಗೆ ಬಾರಿ ಒಲವು ಹೊಂದ್ಯಾರೆ, ನಮ್ಮನ್ನೊಂದು ಒಟ್ಟುಗೂಡಿಸಿದ್ರು. ಹೌದು, ಅವರಿಗೆ ತಮ್ಮ ಪ್ರೀತಿ ಸಕ್ಸಸ್ ಆಗಬೇಕಂತ ಅವರಿಗಿತ್ತು, ಮನೆ ಪಾಪ ಮಮ್ಮಿಗೆ ಸಂಪ್ರದಾಯ ಇಂಪಾರ್ಟೆಂಟ್ ಅವರಿಗಿತ್ತು. ಈ ಅವರ ಮೆಚುರಿಟಿ ಇವ್ರ ಮೆಚುರಿಟಿಗೆ ಮಿಡ್ಲ್ ಭಾಳ ಗ್ಯಾಪ್ ಇತ್ತು. ಮಿಡ್ಲ್ ನಾವು ನಿಂತು ಒಂದ್ಗೂಡಿಸಿದ್ವಿ. ಏನು ಹೇಳಕ್ಕೆ ಇಚ್ಛಪಡ್ತೀರಿ? ನಿಮ್ಮ ಮನೆಗೆ ಇನ್ನೊಬ್ರು ಡಾಕ್ಟರ್ ಬಂದ್ರಲ್ಲ, ಈಗ ಡಾಕ್ಟರ್ ಬಂದಿದ್ದೆ ಖುಷಿನೇ, ನಮ್ಗೇನು ಅಬ್ಜೆಕ್ಷನ್ ಇಲ್ಲ. ಅವರು 100 ಕಾಲ ಖುಷಿ ಆಗಿದ್ರೆ ಅಷ್ಟೇ ಸಂತೋಷ, ಇಬ್ರು ಒಟ್ಟಿಗೆ ಇದ್ರೆ ಸಾಕು ನಮಗೆ, ಬೇರೆ ಏನು ಅವರಿಂದ ಎಕ್ಸೆಪ್ಟೇಷನ್ ಏನಿಲ್ಲ. ಚೆನ್ನಾಗಿದ್ರೆ ಅವರಿಬ್ರು ಜೊತೆ ಆಗಿದ್ರೆ ಅಷ್ಟೇ ಸಾಕು. ಇದು ಇಬ್ರು ಡಾಕ್ಟರ್ಸ್ ಕತೆ. ಲಾಕ್ಡೌನ್ ಟೈಮ್ನಲ್ಲಿ, ಕೊರೋನಾದ ಟೈಮ್ನಲ್ಲಿ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದವರು, ಒಬ್ಬರು ಐ ಸಿ ಯುಲ್ಲಿ ಇದ್ದರು, ಒಬ್ಬರು ವಾರ್ಡಲ್ಲಿ ಇದ್ದರು. ಹಾಗೆ ಮಾತಾಡ್ತಾ ಮಾತಾಡ್ತಾ ಲವ್ ಆಯಿತು, ಹುಡುಗಿಗೆ ಕೊರೋನಾ ಬಂತು, ಡಾಕ್ಟರ್ ಭಾರಿ ಕೇರ್ ತಗೊಂಡ್ರು, ಲವ್ ಮಾಡಿದರು, ಮದುವೆ ಆಗುವಂಥ ಹಂತಕ್ಕೆ ಬಂತು, ಮನೆಯಲ್ಲಿ ವಿರೋಧಗಳಿತ್ತು, ಆ ವಿರೋಧಗಳನ್ನೆಲ್ಲ ಸರಿ ಮಾಡಿಸಿ ಎಲ್ಲ ಮನಸ್ಸುಗಳನ್ನು ಒಂದುಗೂಡಿಸಿ ಶ್ರೀಕ್ಷೇತ್ರ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಯಲ್ಲಿ ಇವತ್ತು ಮದುವೆ ಆಗ್ತಾ ಇದ್ದಾರೆ. ಉಚಿತ ಸಾಮೂಹಿಕ ವಿವಾಹದಲ್ಲಿ ಮದುವೆ ಆಗ್ತಿರುವಂತಹ ಈ ಡಾಕ್ಟರ್ಸ್ ಜೋಡಿಗೆ ಶುಭವಾಗಲಿ, ನಿಮ್ಮ ಬಾಳು ಬೆಳಗಲಿ. ಜೊತೆಗೆ ಗುಂಡಾ ಚಿನ್ನು ಇದೇ ರೀತಿಯಂಥ ಪ್ರೀತಿ ವಿಶ್ವಾಸ ನಂಬಿಕೆಯಿಂದ ನಿರಂತರವಾಗಿ ಸುಖಮಯವಾದಂತಹ ಜೀವನ ನಿಮ್ಮದಾಗಲಿ ಅನ್ನುವಂಥ ಹಾರೈಕೆಯನ್ನು ವ್ಯಕ್ತಪಡಿಸುತ್ತಾ ನಮಗೆ ಈ ಒಂದು ಕಿರು ಸಂದರ್ಶನವನ್ನು ನೀಡಿದ್ದಕ್ಕೆ ನಿಮಗೆ ಆಲ್ ದಿ ಬೆಸ್ಟನ್ನು ಹೇಳ್ತಾ ಈ ಒಂದು ಸಂದರ್ಶನ ಮುಗಿಸ್ತಾ ಇದ್ದೇವೆ.
ಪಂಚೇಶ್ ಚಾರ್ಮಾಡಿ ಜೊತೆಗೆ ದಾಮೋದರ ತೊಂಡೊಲೆ, ಸುದ್ದಿ ನ್ಯೂಸ್, ಧರ್ಮಸ್ಥಳ.